ತಮ್ಮ ಬೇಟೆಗಾಗಿ ತ್ಯಾಗರ ಸಾಹೇಬರು ಬಂದಿದ್ದಾರೆ. ಯಾವ ವಿಷಯಕ್ಕಾಗಿ? ಮಂಡ್ರ ಒಪ್ಪಂದದ ವಿಷಯ ತಮ್ಮನನ್ನ ಚರ್ಚಿಸಬೇಕಂತೆ. ಕರೆದುಕೊಂಡು ಬನ್ನಿ. ಆಗಲಿ ತಾಯಿ, ಬನ್ನಿ. ಬಂದ ವಿಷಯ ಏನು ಪಾಪ? ಸಾಹೇಬರು ಒಪ್ಪಂದದ ಪ್ರಕಾರ ಕಬ್ಬು ತಿನ್ನುವುದನ್ನು ಬಿಟ್ಟ ತಪ್ಪಿಗೆ ಕೂಲಿಯನ್ನು ಬೇರೆ ಕೊಡಬೇಕೆ? ಮೋಡ ಮಳೆ ಸುರಿಸುತ್ತದೆ, ಭೂಮಿ ಬೆಳೆ ಬೆಳೆಯುತ್ತದೆ, ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ನಮ್ಮವರೊಂದಿಗೆ ಹುತ್ತೀರಾ, ಬಿತ್ತೀರಾ, ನೀರು ಹಾಯಿಸಿ ನಾಟಿ ನೆತ್ತಿ ಹೊರ ಹೋಗ್ತೀರಾ? ಇಲ್ಲ ದಣಿದವರಿಗೆ ಅಂಬಲಿ ಕಾಯಿಸಿ ಕೊಡ್ತೀರಾ? ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ಅಣ್ಣ ತಮ್ಮಂದಿರೇ, ನೆಂಟರೇ, ಇಷ್ಟರೇ, ದಾಯಾದಿಗಳೇ, ನಿಮಗೇಕೆ ಕೊಡಬೇಕು ಕಪ್ಪ? ರಾಣಿ ನನಗೂ ಸಾಯಬೇಡ, ಕುಳಿತುಕೋ. ಎಂತಹ ಕಷ್ಟದಲ್ಲಿ ಇಷ್ಟು ಬರ್ತವೆ? ಅದು ಕನ್ನಡಿಗರ ಹುಟ್ಟುಗುಣ. ಹೀಗೆ ಜಂಬ ಕಚ್ಚಿಕೊಂಡು ಮೈಸೂರು ಮಣ್ಣು ಪಾಲಾಯಿತು. ಅದು ವೀರತ್ವದಿಂದಲ್ಲ, ವಂಚನೆಯಿಂದ. ಮೈಸೂರನ್ನು ಹಾಳು ಮಾಡಲು ಮರಾಠರು, ಮರಾಠರನ್ನು ಹಾಳು ಮಾಡಲು ಮತ್ತೊಬ್ಬರು ಎತ್ತಿ ಕಟ್ಟುತ್ತಾ ಇಡೀ ಹಿಂದೂ ದೇಶವನ್ನೇ ನಯ ವಂಚನೆಯಿಂದ ನುಂಗಿ ಹಾಕಲು ನಿಂತಿರುವ ನರಿಯ ಜಾತಿಯವರಲ್ಲವೇ ನೀವು? ಕಿತ್ತೂರು ರಾಣಿಯ ಎದುರು ಕಪ್ಪು ಕೇಳುವರ ನಾಲ್ಗೆ ಸೀಳಿ ಹೋದಿತ್ತು. ಚೆನ್ನಮ್ಮ, ನೀನು ಸಿಡಿಮದ್ದಿನ ಮೇಲೆ ರಾಣಿ ಸಾಹೇಬ್, ನೀವು ನಮ್ಮ ಕಂಪನಿಯ ಕಟ್ಟಡತೆಯನ್ನು ನೀಡುತ್ತಿದ್ದೀರಾ? ಹೇ, ನಿಮ್ಮ ಕಂಪನಿಯವರಿಗೆ ನಮ್ಮ ನಾಡಿನಲ್ಲಿ ನಿಲ್ಲಲು ಜಾಗದ ಭಿಕ್ಷೆಯನ್ನು ಕೊಟ್ಟವರು ನಾವು. ಕಟ್ಟನೆ ಮಾಡುವ ಅಧಿಕಾರ ನಮ್ಮದು. ನಾವು ಮಾಡೋ ಸಾಹೇಬರ ಒಪ್ಪಂದದ ಪ್ರಕಾರ ಕಿತ್ತೂರಿನ ಮೇಲೆ ನಮಗೆ ಅಧಿಕಾರವಿದೆ. ಏನಂದ್ರೆ ಕಿತ್ತೂರಿನ ಮೇಲೆ ನಿಮಗೆ ಅಧಿಕಾರವೇ? ಕಿತ್ತೂರನ್ನು ನಿಮ್ಮಪ್ಪ ತಾತಂದಿರು ಗಳಿಸಿದ್ದ ಆಸ್ತಿ ಏನು? ಎಂಜಲು ನಾಯಿಗಳಿಗೆ ರೊಟ್ಟಿಯನ್ನು ಚೆಲ್ಲಿ ಅಂಜದೆ ಮನೆಯೊಳಗೆ ನುಗ್ಗಿ ವಂಚನೆಯಿಂದ ಕೊರಳು ಕೊಯ್ಯುವ ಸ್ವಭಾವ ಕನ್ನಡಿಗರದಲ್ಲ. ಹೋಗು, ನಿನಗೆ ಜೀವದಾನ ಮಾಡಿದ್ದೇನೆ. ಚೆನ್ನಮ್ಮ, ನೀನು ಸಿಡಿಮದ್ದಿನ ಮೇಲೆ ಕುಳಿತುಕೊಂಡು ಬೆಂಕಿಯ ಜೊತೆ ಆಟವಾಡುತ್ತಿದ್ದೀಯಾ? ಹೇ, ಬದುಕುವ ಆಸೆ ನಿಮಗೂ ಇಲ್ಲ, ನಿಮ್ಮನ್ನು ಉಳಿಸುವ ಆಸೆ ನಮಗೂ ಇಲ್ಲ. ಓ, ಐ ಸಿ, ಐ ವಿಲ್ ಸಿ. ಹೇ, ಕಿತ್ತೂರಿನ ಕೆಚ್ಚದೆಯ ಕಲಿಗಳೇ, ಶತ್ರು ಸೈನ್ಯರ ಮೇಲೆ ಚಂಡಮಾರುತದಂತೆ ಚಂಡಾಡಿ ಅವರ ಶಿರಗಳನ್ನು ಮುನ್ನುಗ್ಗಿ ಸತ್ತರೆ ವೀರ ಸ್ವರ್ಗ, ಬದುಕಿದರೆ ಸ್ವಾತಂತ್ರ್ಯ. ಹರ ಹರ ಮಹಾದೇವ್, ಹರ ಹರ ಮಹಾದೇವ್. ಈ ಬ್ರಿಟಿಷ್ ವಾಲೆ ಇಷ್ಟೊಂದು ದರ್ಪದಿಂದ ಕಿರುಚುವ ನೀನು ಎನ್ನಲ್ಲ. ಹೌದು, ನಾನು ಹೆಣ್ಣಲ್ಲ, ನಿಮ್ಮ ಪಾಲಿನ ಹೆಮ್ಮಾರಿ. ವೈರಿಯ ಗುಂಡುಗೆಗೆ ಗುಂಡಿಕ್ಕುವ ಗಂಡು ಎದೆಯ ಹೆಣ್ಣು ಹುಲಿ, ಕಿತ್ತೂರಿನ ಹುಲಿ. ಹೇ ಹುಲಿ, ಈ ಚೆನ್ನಮ್ಮನನ್ನು ಬೋನಿಗೆ ಹಾಕಿನ? ಎಲ್ಲ ಹೋಗಿ ಕೆಂಪು ಮುಖದ ಮಂಗವೇ, ಕೈಯಲ್ಲಿ ಚಪ್ಪಲಿ ಹಿಡಿ. ಪಂಚಕುತಂತ್ರಗಳಿಂದ ಅನೇಕ ಸಂಸ್ಥಾನಗಳನ್ನು ನುಂಗಿ ಹಾಕಿದ ದುರಾಸೆ ದೂರ್ತ. ಹೇಳಿ ಚೆನ್ನಮ್ಮ, ಕೂಗಬೇಡ ಒಕ್ಕುನ್ನಿ, ಈ ನಿನ್ನ ಬೆದರಿಕೆಗೆ ಓಡಿ ಹೋಗಿ ಕಿತ್ತೂರು ನಾಡನ್ನು ಕಬಲಿಸಲು ಹೊಂಚು ಮಾಡುತ್ತಿರುವ ಈ ನಿನ್ನ ರುಂಡವನ್ನು ಮುಂಡದಿಂದ ಬೇರ್ಪಡಿಸಿ ವಿಜಯ ಗುಂಡು ಬೀರುವಳು. ಕಿತ್ತೂರು ಕಿಲ್ಲೆಯ ಮೇಲೆ ನಂದಿ ಧ್ವಜ ಮೆರೆಸದಿದ್ದರೆ ಈ ಕಿತ್ತೂರಿನ ಹುಲಿ ರಾಣಿ